ಬಗ್ಗೆ ನಾನು ವಿಡಿಯೋ ಮುಖಾಂತರ ಮಾತಾಡ್ತಾ ಇದ್ದೀನಿ. ಸೊ ವಿವಾಹ ಏನಕ್ಕೋಸ್ಕರ ಆಗಬೇಕು, ಯಾಕೆ ವಿವಾಹ ನಮ್ಮ ಜೀವಿತದಲ್ಲಿ ಬೇಕು, ಬೈಬಲ್ ಏನು ಹೇಳುತ್ತೆ, ಅದರ ಬಗ್ಗೆ ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮೊಂದಿಗೆ ಮಾತನಾಡಲು ಇಷ್ಟಪಡ್ತೀನಿ. ಸೊ ಮದುವೆ ಆಗಬೇಕಂತವರು ಇದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕ್ರೈಸ್ತ ವಿವಾಹಕ್ಕೆ ಕಾರಣಗಳು ಏನು, ವಿವಾಹ ಆಗೋದಕ್ಕೆ ಕಾರಣಗಳೇನು, ಯಾಕೆ ನಾವು ವಿವಾಹ ಆಗಬೇಕಂದ್ರೆ ಮ್ಯಾರೇಜ್ ಏನಕ್ಕೆ ಆಗಬೇಕಂದ್ರೆ ದೇವರ ಆಜ್ಞೆಗೆ ವಿಧೇಯರಾಗುವುದಕ್ಕಾಗಿ. ಏನು ದೇವರ ಆಜ್ಞೆ? ಆದಿಕಾಂಡ 1ನೇ ಅಧ್ಯಾಯ 28ನೇ ವಚನದಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ನೀವು ಬಹು ಸಂತಾನವುಳ್ಳರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ. ಈ ಒಂದು ಆಜ್ಞೆಗೋಸ್ಕರ ನಾವು ವಿವಾಹ ಆಗಬೇಕು. ಎರಡನೇದು ಅನ್ಯೋನ್ಯತೆಗಾಗಿ, ಅನ್ಯೋನ್ಯತೆ ಅಂಡರ್ಸ್ಟ್ಯಾಂಡಿಂಗ್, ಗುಡ್ ಅಂಡರ್ಸ್ಟ್ಯಾಂಡಿಂಗ್, ಅದಕ್ಕೋಸ್ಕರ ನಾವು ವಿವಾಹ ಆಗಬೇಕು. ಯಾವ ರೀತಿ? ಬೈಬಲಲ್ಲಿ ಹೇಳಲ್ಪಟ್ಟಿದೆ. ಆದಿಕಾಂಡ 2ನೇ ಅಧ್ಯಾಯ 18ನೇ ವಚನ ಈ ರೀತಿಯಾಗಿದೆ, ಯೆಹೋವ ದೇವರು ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ ಅಂದನು. 1 ಕೊರಿಂಥಿ 7ನೇ ಅಧ್ಯಾಯ 32ರಲ್ಲಿ ಕಾಣಲ್ಪಟ್ಟಿರುವಂತೆ ಪ್ರಾರಂಭಿಕ ಸೇವಕನಾದ ಅಪೊಸ್ತಲನಾದ ಪೌಲನಿಗೆ ಇದು ಹೊರತಾಗಿತ್ತು. ಇದು ಬಂದ್ಬಿಟ್ಟು ಯೆಹೋವನ ದೇವರು ಅಂದರೆ ಒಬ್ಬ ಮನುಷ್ಯನು ಒಂಟಿಯಾಗಿರುವುದು ಒಳ್ಳೆಯದಲ್ಲ ಅಂತ ದೇವರು ಅಭಿಪ್ರಾಯಪಟ್ಟರು. ಹಾಗಾಗಿ ಒಂದು ಸಂಗಾತಿಯನ್ನು ಅಲ್ಲಿ ಏರ್ಪಡಿಸಿದ್ರು. ಸೊ ಆ ಒಂದು ಆಜ್ಞೆ ನೆರವೇರಲು, ಆ ಒಂದು ವಾಕ್ಯ ನೆರವೇರಲು ನಾವು ವಿವಾಹ ಆಗಬೇಕು. ಮೂರನೇದಾಗಿ ಪಾಲುಗಾರಿಕೆಗಾಗಿ ನಾವು ವಿವಾಹ ಆಗಬೇಕು. ಎಲ್ಲಿ ಹೇಳಲ್ಪಟ್ಟಿದೆ? ಪ್ರಸಂಗಿ 4ನೇ ಅಧ್ಯಾಯ 9ರಿಂದ 11. ಒಬ್ಬನಿಗಿಂತ ಇಬ್ಬರು ಲೇಸು ಅಲ್ವಾ? ಪ್ರಸಂಗಿ 4ನೇ ಅಧ್ಯಾಯ 9ರಿಂದ 11ನೇ ವಚನಗಳು ಹೀಗೆ ಹೇಳಲ್ಪಟ್ಟಿದೆ, ಒಬ್ಬನಿಗಿಂತ ಇಬ್ಬರು ಲೇಸು, ಒಬ್ಬನು ಬಿತ್ತರೆ ಇನ್ನೊಬ್ಬನು ಎತ್ತುವನು, ಒಂದೇ ದೇಹವಾಗಿಸಲು ಇಬ್ಬರು ವ್ಯಕ್ತಿಗಳನ್ನು ವಿವಾಹವು ತೆಗೆದುಕೊಳ್ಳುವುದು. ಸೊ ಈ ಕಾರಣಕ್ಕೋಸ್ಕರ ಅಂದರೆ ಪಾಲುಗಾರಿಕೆಗಾಗಿ ನಾವು ವಿವಾಹ ಆಗಬೇಕು. ಮತ್ತು ಜೀವ ವಿಜ್ಞಾನದ ದೈಹಿಕ ಆಶೆಗಳನ್ನು ತೃಪ್ತಿಪಡಿಸುವುದಕ್ಕಾಗಿ ಮನುಷ್ಯನು ಕೆಲವು ನಿರ್ದಿಷ್ಟ ಒಳ್ಳೆಯ ಪವಿತ್ರಾತ್ಮವಾದ ಮತ್ತು ನ್ಯಾಯ ಸಂಬಂಧವಾದ ಆಶೆಗಳನ್ನು ಹೊಂದಿದವನಾಗಿ ಹುಟ್ಟಿದ್ದಾನೆ. ಆದರೆ ವಿವಾಹದಲ್ಲಿ ಮಾತ್ರವೇ ಅವು ತೃಪ್ತಿ ಹೊಂದಲು ಸಾಧ್ಯವಾಗುತ್ತದೆ. ದೈಹಿಕ ಆಶೆಗಳನ್ನು ಪೂರೈಸುವುದಕ್ಕೋಸ್ಕರ ವಿವಾಹ ಅನ್ನೋದು ಒಂದು ಉತ್ತಮ ಆಯ್ಕೆಯಾಗಿದೆ ಅಂತ ಹೇಳಲ್ಪಟ್ಟಿದೆ. ಮಾನವ ಸಂತಾನವನ್ನು ವೃದ್ಧಿಪಡಿಸುವುದಕ್ಕಾಗಿ, ಮಾನವನ ಒಂದು ಸಂತಾನ ವೃದ್ಧಿ ಆಗೋದಕ್ಕೋಸ್ಕರ ವಿವಾಹವು ಬಹು ಮುಖ್ಯವಾಗಿದೆ. ಈ ವಾಕ್ಯ ಎಲ್ಲಿ ಹೇಳಲ್ಪಟ್ಟಿದೆ ಅಂದರೆ ನಾವು ಆದಿಕಾಂಡ 1ನೇ ಅಧ್ಯಾಯ 28ನೇ ವಚನದಲ್ಲಿ ನಾವು ನೋಡ್ಬೋದು. ಹಾಗೆ ಆದಿಕಾಂಡ 9ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ಈ ವಾಕ್ಯವನ್ನು ನಾವು ನೋಡ್ಬೋದು. ನೆಕ್ಸ್ಟ್, ಯಾರನ್ನು ವಿವಾಹ ಆಗಬೇಕು? ಇವಾಗ ವಿವಾಹಕ್ಕೆ ಕಾರಣಗಳು ನಾವು ತಿಳ್ಕೊಂಡ್ವಿ. ಯಾರನ್ನು ನಾವು ವಿವಾಹ ಆಗಬೇಕು? ಕ್ರೈಸ್ತರನ್ನೇ ವಿವಾಹವಾಗಬೇಕು. 2 ಕೊರಿಂಥಿ 6ನೇ ಅಧ್ಯಾಯ 14ರಿಂದ 17ನೇ ವಚನಗಳು, ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜೋಡಾಗಬೇಡಿರಿ. ದೇವರ ದೃಷ್ಟಿಯಲ್ಲಿ ಒಬ್ಬ ದೈವಿಕ ವ್ಯಕ್ತಿಯು ಇನ್ನೊಬ್ಬ ಭಕ್ತಹೀನ ವ್ಯಕ್ತಿಯೊಡನೆ ಒಂದೇ ದೇಹವಾಗುವುದಕ್ಕಾಗಿ ಪವಿತ್ರಾತ್ಮ ವಿವಾಹದಲ್ಲಿ ಒಂದಾಗುವುದು ಆಸ್ಪದವಾಗಿದೆ. ಒಬ್ಬರು ದೇವರನ್ನು ಸ್ತುತಿಸುತ್ತಾ ಪವಿತ್ರತೆ ಮತ್ತು ನೀತಿಯಲ್ಲಿರುವಾಗ ಇನ್ನೊಬ್ಬರು ಪಾಪವನ್ನು ಸೈತಾನನನ್ನು ಸೇವಿಸುತ್ತಿರುವಾಗ ಅವರಿಬ್ಬರು ಒಂದಾಗುವುದು ಹೇಗೆ? ಬಹಳ ವಿಭಿನ್ನವಾಗಿರುವ ಇವರು ಒಂದು ನಿಜವಾದ ಪಾಲುಗಾರಿಕೆಯ ರೂಪವನ್ನು ಹೊಂದಿ ಅನ್ಯೋನ್ಯತೆಯನ್ನು ಹೊಂದಲು ಹೇಗೆ ಸಾಧ್ಯ? ಕ್ರೈಸ್ತ ಸುವಾರ್ತೆ ಸೇವೆ ಮಾಡುವ ಬೋಧಕರು ಸಂತೋಷಕರವಾದ ವಿವಾಹಕ್ಕೆ ಯಥಾರ್ಥವಾದ ಪ್ರೀತಿಯು ಅಗತ್ಯವಾಗಿದೆ. ಎಫೆಸರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 25ನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ಪುರುಷರೇ ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ. ತೀತನಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 4ನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ಸ್ತ್ರೀಯರೇ ನಿಮ್ಮ ಗಂಡಂದಿರನ್ನು ಪ್ರೀತಿಸಿರಿ. ಗೌರವಾನ್ವಿತ ನಿಶ್ಚಿತಾರ್ಥವು ಒಂದು ಸಂತೋಷದ ಯಶಸ್ವಿ ವಿವಾಹವನ್ನು ಅಭಿವೃದ್ಧಿಗೆ ನಡೆಸುವಂತಾಗಿದೆ. ಯೌವನಸ್ಥರಾದ ಸ್ತ್ರೀಯರೇ, ರಹಸ್ಯವಾದ ಒಂದು ನಿಶ್ಚಿತಾರ್ಥವನ್ನು ಎದುರು ನೋಡುವ ವ್ಯಕ್ತಿಯ ಬಗ್ಗೆ ಎಚ್ಚರಿಕೆಯುಳ್ಳವರಾಗಿರ್ರಿ. ಬಹಿರಂಗವಾದ ಕ್ರಿಸ್ತೀಯ ವಿವಾಹಕ್ಕೆ ಒತ್ತು ಕೊಡಿರಿ. ಒಂದು ಕ್ಷಣವಾದರೂ ಎಂದಿಗೂ ಪಲಾಯನ ಅಥವಾ ಒಂದು ರಹಸ್ಯ ವಿವಾಹದ ಬಗ್ಗೆ ಆಲೋಚಿಸಬೇಡಿರಿ. ವಿವಾಹವಾದರೂ ಬಹಳ ಪವಿತ್ರವಾದುದಾಗಿರುತ್ತದೆ. ಇಬ್ಬರು ಒಟ್ಟಾಗಿ ಪ್ರತಿಯೊಂದು ಸಮಸ್ಯೆ ಮತ್ತು ಭಿನ್ನಾಭಿಪ್ರಾಯದ ಕುರಿತು ಪ್ರಾರ್ಥಿಸಲು ಕಲಿಯಬೇಕು. ಇಬ್ಬರು ತಮ್ಮ ಕೃತ್ಯದಿಂದ, ತಮ್ಮ ನುಡಿಯಿಂದ ತಮ್ಮ ಸಂಗತಿಗೆ ತಮ್ಮ ಪ್ರೀತಿಯನ್ನು ಎಡೆಬಿಡದೆ ವ್ಯಕ್ತಪಡಿಸಬೇಕು. ಸೊ ವಾಕ್ಯದ ಮುಖಾಂತರ ನಾವು ನೋಡಬೇಕಾದ್ರೆ ವಿವಾಹವು ಅತಿ ಪರಿಶುದ್ಧವಾದದ್ದು.
ಸೊ ವಿವಾಹ ಕಾರ್ಯಗಳು ಬಹಿರಂಗವಾಗಿರಬೇಕು, ಗುಪ್ತವಾಗಿ ಮಾಡಿಕೊಳ್ಳೋದಲ್ಲ, ಬಹಿರಂಗವಾಗಿರಬೇಕು. ಬಹಿರಂಗ ಅಂದರೆ ಹೇಗೆ ಇವಾಗ ವಿವಾಹ ಅಂದರೆ ನಾವು ಪ್ರತಿಯೊಬ್ಬರಿಗೂ ತಿಳಿಸ್ತೀವಿ, ಇನ್ವಿಟೇಷನ್ ಕೊಡ್ತೀವಲ್ವಾ, ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು, ಪ್ರತಿಯೊಬ್ಬರನ್ನ ಆಹ್ವಾನಿಸ್ಬೇಕು, ಪವಿತ್ರತೆಯಿಂದ ನಾವು ವಿವಾಹವನ್ನು ನಾವು ಮಾಡ್ಕೊಬೇಕು. ಸೊ ಅದೇ ರೀತಿಯಾಗಿ ನಾವು ವಿವಾಹ ಆದಮೇಲೆ ನಮ್ಮ ಜೀವಿತ ಯಾವ ರೀತಿ ಇರಬೇಕಂದ್ರೆ ಆತ್ಮೀಕ ರೀತಿಯಲ್ಲಿ ಬೆಳೆಯುವಂಥದ್ದು ಒಂದು ಕುಟುಂಬವಾಗಿರಬೇಕು. ಮದುವೆ ಆದಮೇಲೆ ಗಂಡನು ಪ್ರಾರ್ಥಿಸೋನಾಗಿದ್ದರೆ ಹೆಂಡತಿಯೂ ಪ್ರಾರ್ಥಿಸೋಲಾಗಿರಬೇಕು, ಗಂಡನಿಗೆ ವಿಧೇಯಲಾಗಿರಬೇಕು ಮತ್ತು ಪ್ರೀತಿಸೋಲಾಗಿರಬೇಕು. ಅದೇ ರೀತಿಯಾಗಿ ಗಂಡಂದಿರ ನೀವು ನಿಮ್ಮ ಹೆಂಡತಿಯನ್ನು ಪ್ರೀತಿಸಬೇಕು ಅಂತ ವಾಕ್ಯ ಹೇಳುತ್ತೆ. ಆ ವಾಕ್ಯಕ್ಕೆ ಅನುಗುಣವಾಗಿ ನೀವು ನಡೆದುಕೊಳ್ಬೇಕು. ಸೊ ಈ ವಾಕ್ಯದ ಮುಖಾಂತರ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ಸ್ ಮಾಡಿ. ಗಾಡ್ ಬ್ಲೆಸ್ ಯು. ಸಾವಿರ ಸ್ತೋತ್ರಗಳು. ಅಪ್ಪ ತಂದೆಯೇ ಸ್ತೋತ್ರ, ಪ್ರೀತಿಯ ತಂದೆಯೇ ಸ್ತೋತ್ರ, ನಿತ್ಯ ತಂದೆಯೇ ಸ್ತೋತ್ರ, ಪರಲೋಕದ ತಂದೆಯೇ ಸ್ತೋತ್ರ, ಆತ್ಮವುಳ್ಳ ತಂದೆಯೇ ಸ್ತೋತ್ರ, ಬೆಂಕಿಗೆ ಮೂಲ ಕಾರಣಾದ ತಂದೆಯೇ ಸ್ತೋತ್ರ, ಕನಿಕರವುಳ್ಳ ತಂದೆಯೇ ಸ್ತೋತ್ರ, ಮಹಿಮೆಯುಳ್ಳ ತಂದೆಯೇ ಸ್ತೋತ್ರ, ನನ್ನನ್ನುಂಟು ಮಾಡಿದ ತಂದೆಯೇ ಸ್ತೋತ್ರ, ನನ್ನನ್ನು ರೂಪಿಸಿದ ತಂದೆಯೇ ಸ್ತೋತ್ರ, ನನ್ನನ್ನು ಸ್ಥಾಪಿಸಿದ ತಂದೆಯೇ ಸ್ತೋತ್ರ, ನನ್ನನ್ನು ಸ್ಥಾಪಿಸಿದ ತಂದೆಯೇ ಸ್ತೋತ್ರ, ನಮ್ಮ ತಂದೆಯೇ ಸ್ತೋತ್ರ, ಎಲ್ಲರಿಗೂ ಒಬ್ಬನೇ ತಂದೆಯಾದ ದೇವರೇ ನಿನಗೆ ಸ್ತೋತ್ರ. ಯೇಸು ಕ್ರಿಸ್ತನ ತಂದೆಯೇ ಸ್ತೋತ್ರ, ಅಂತರಂಗದಲ್ಲಿರುವ ತಂದೆಯೇ ಸ್ತೋತ್ರ, ನೀತಿಯುಳ್ಳ ತಂದೆಯೇ ಸ್ತೋತ್ರ, ಇಸ್ರಾಯೇಲರಿಗೆ ತಂದೆಯೇ ಸ್ತೋತ್ರ, ಜೀವವುಳ್ಳ ತಂದೆಯೇ ಸ್ತೋತ್ರ, ಪರಾತ್ಮನಾದ ದೇವರೇ ನಿನಗೆ ಸ್ತೋತ್ರ, ಮಹಾದೇವರೇ ಸ್ತೋತ್ರ, ದೇವಾದಿ ದೇವನಿಗೆ ಸ್ತೋತ್ರ, ಜೀವ ಸ್ವರೂಪನಾದ ದೇವರೇ ಸ್ತೋತ್ರ, ಪ್ರೀತಿಯ ದೇವರೇ ಸ್ತೋತ್ರ, ಅನಾದಿ ದೇವರೇ ಸ್ತೋತ್ರ, ಸಂತೈಸುವ ದೇವರೇ ಸ್ತೋತ್ರ, ಪ್ರಭಾವ ಸ್ವರೂಪನಾದ ದೇವನೇ ಸ್ತೋತ್ರ, ಕೃಪಾನಿಧಿಯಾದ ದೇವರೇ ಸ್ತೋತ್ರ, ಅಬ್ರಹಾಮನ ದೇವರೇ ಸ್ತೋತ್ರ, ಈಸಾಕನ ದೇವರೇ ಸ್ತೋತ್ರ, ಯಾಕೋಬನ ದೇವರೇ ಸ್ತೋತ್ರ, ಯಶೂರನ ದೇವರೇ ಸ್ತೋತ್ರ, ಇಸ್ರಾಯೇಲಿನ ದೇವರೇ ಸ್ತೋತ್ರ, ಎಲಿಯನ ದೇವರೇ ಸ್ತೋತ್ರ, ದಾನಿಯೇಲನ ದೇವರೇ ಸ್ತೋತ್ರ, ದಾವೀದನ ದೇವರೇ ಸ್ತೋತ್ರ, ಶದ್ರಾಕ್ ಮೆಷೆಕ್ ಅಬೇದೆನೆಗೂ ಅವರ ದೇವರಿನಿಗೆ ಸ್ತೋತ್ರ, ತಂದೆಯಾದ ದೇವರೇ ನಿನಗೆ ಸ್ತೋತ್ರ, ಮೂಲ ಪಿತೃಗಳ ದೇವರೇ ಸ್ತೋತ್ರ, ನಮ್ಮ ತಂದೆಯಾದ ದೇವರೇ ಸ್ತೋತ್ರ, ಸರ್ವಲೋಕದ ದೇವರಾಗಿರುವಾತ ನಿನಗೆ ಸ್ತೋತ್ರ, ಭೂರಾಜ್ಯಗಳನ್ನು ಆಳುವ ದೇವರಾಗಿರುವಾತನೇ ಸ್ತೋತ್ರ, ಪರಲೋಕ ಮತ್ತು ಭೂಲೋಕದ ದೇವರಾಗಿರುವಾತ ನಿನಗೆ ಸ್ತೋತ್ರ, ಯಾಕೋಬ ವಂಶದವರನ್ನು ಆಳುವ ದೇವರಾಗಿರುವಾತನೇ ಸ್ತೋತ್ರ, ಅದ್ಭುತಗಳ ದೇವರಾಗಿರುವಾತ ನಿನಗೆ ಸ್ತೋತ್ರ, ಪರಾಕ್ರಮಿಯಾಗಿ ದೇವರಾಗಿರುವಾತ ನಿನಗೆ ಸ್ತೋತ್ರ, ಸರ್ವಶಕ್ತನಾದ ದೇವರಾಗಿರುವಾತನೇ ಸ್ತೋತ್ರ, ಭೀಕರವಾದ ಬಿರುಗಾಳಿಯಿಂದ ತೆರೆಗಳು ಉಕ್ಕೇರಿದಾಗ ಸಮುದ್ರವನ್ನು ಅಂಕೆಯಲ್ಲಿಟ್ಟುಕೊಂಡಿರುವ ದೇವರೇ ನಿನಗೆ ಸ್ತೋತ್ರ. ಸಾವಿರ ಸ್ತೋತ್ರಗಳು. ಅಪ್ಪ ತಂದೆಯೇ ಸ್ತೋತ್ರ, ಪ್ರೀತಿಯ ತಂದೆಯೇ ಸ್ತೋತ್ರ, ನಿತ್ಯ ತಂದೆಯೇ ಸ್ತೋತ್ರ, ಪರಲೋಕದ ತಂದೆಯೇ ಸ್ತೋತ್ರ, ಆತ್ಮವುಳ್ಳ ತಂದೆಯೇ ಸ್ತೋತ್ರ, ಬೆಂಕಿಗೆ ಮೂಲ ಕಾರಣಾದ ತಂದೆಯೇ ಸ್ತೋತ್ರ, ಕನಿಕರವುಳ್ಳ ತಂದೆಯೇ ಸ್ತೋತ್ರ, ಮಹಿಮೆಯುಳ್ಳ ತಂದೆಯೇ ಸ್ತೋತ್ರ, ನನ್ನನ್ನುಂಟು ಮಾಡಿದ ತಂದೆಯೇ ಸ್ತೋತ್ರ, ನನ್ನನ್ನು ರೂಪಿಸಿದ ತಂದೆಯೇ ಸ್ತೋತ್ರ, ನನ್ನನ್ನು ಸ್ಥಾಪಿಸಿದ ತಂದೆಯೇ ಸ್ತೋತ್ರ, ನನ್ನನ್ನು ಸ್ಥಾಪಿಸಿದ ತಂದೆಯೇ ಸ್ತೋತ್ರ, ನಮ್ಮ ತಂದೆಯೇ ಸ್ತೋತ್ರ, ಎಲ್ಲರಿಗೂ ಒಬ್ಬನೇ ತಂದೆಯಾದ ದೇವರೇ ನಿನಗೆ ಸ್ತೋತ್ರ. ಯೇಸು ಕ್ರಿಸ್ತನ ತಂದೆಯೇ ಸ್ತೋತ್ರ, ಅಂತರಂಗದಲ್ಲಿರುವ ತಂದೆಯೇ ಸ್ತೋತ್ರ, ನೀತಿಯುಳ್ಳ ತಂದೆಯೇ ಸ್ತೋತ್ರ, ಇಸ್ರಾಯೇಲರಿಗೆ ತಂದೆಯೇ ಸ್ತೋತ್ರ, ಜೀವವುಳ್ಳ ತಂದೆಯೇ ಸ್ತೋತ್ರ, ಪರಾತ್ಮನಾದ ದೇವರೇ ನಿನಗೆ ಸ್ತೋತ್ರ, ಮಹಾದೇವರೇ ಸ್ತೋತ್ರ, ದೇವಾದಿ ದೇವನಿಗೆ ಸ್ತೋತ್ರ, ಜೀವ ಸ್ವರೂಪನಾದ ದೇವರೇ ಸ್ತೋತ್ರ, ಪ್ರೀತಿಯ ದೇವರೇ ಸ್ತೋತ್ರ, ಅನಾದಿ ದೇವರೇ ಸ್ತೋತ್ರ, ಸಂತೈಸುವ ದೇವರೇ ಸ್ತೋತ್ರ, ಪ್ರಭಾವ ಸ್ವರೂಪನಾದ ದೇವನೇ ಸ್ತೋತ್ರ, ಕೃಪಾನಿಧಿಯಾದ ದೇವರೇ ಸ್ತೋತ್ರ, ಅಬ್ರಹಾಮನ ದೇವರೇ ಸ್ತೋತ್ರ, ಈಸಾಕನ ದೇವರೇ ಸ್ತೋತ್ರ, ಯಾಕೋಬನ ದೇವರೇ ಸ್ತೋತ್ರ, ಯಶೂರನ ದೇವರೇ ಸ್ತೋತ್ರ, ಇಸ್ರಾಯೇಲಿನ ದೇವರೇ ಸ್ತೋತ್ರ, ಎಲಿಯನ ದೇವರೇ ಸ್ತೋತ್ರ, ದಾನಿಯೇಲನ ದೇವರೇ ಸ್ತೋತ್ರ, ದಾವೀದನ ದೇವರೇ ಸ್ತೋತ್ರ, ಶದ್ರಾಕ್ ಮೆಷೆಕ್ ಅಬೇದೆನೆಗೂ ಅವರ ದೇವರಿನಿಗೆ ಸ್ತೋತ್ರ, ತಂದೆಯಾದ ದೇವರೇ ನಿನಗೆ ಸ್ತೋತ್ರ, ಮೂಲ ಪಿತೃಗಳ ದೇವರೇ ಸ್ತೋತ್ರ, ನಮ್ಮ ತಂದೆಯಾದ ದೇವರೇ ಸ್ತೋತ್ರ, ಸರ್ವಲೋಕದ ದೇವರಾಗಿರುವಾತ ನಿನಗೆ ಸ್ತೋತ್ರ, ಭೂರಾಜ್ಯಗಳನ್ನು ಆಳುವ ದೇವರಾಗಿರುವಾತನೇ ಸ್ತೋತ್ರ,
ಪರಲೋಕ ಮತ್ತು ಭೂಲೋಕದ ದೇವರಾಗಿರುವ ಆತ ನಿನಗೆ ಸ್ತೋತ್ರ. ಯಾಕೋಬ ವಂಶದವರನ್ನು ಆಳುವ ದೇವರಾಗಿರುವ ಆತನೇ ಸ್ತೋತ್ರ. ಅದ್ಭುತಗಳ ದೇವರಾಗಿರುವ ಆತ ನಿನಗೆ ಸ್ತೋತ್ರ. ಪರಾಕ್ರಮಿಯಾಗಿ ದೇವರಾಗಿರುವ ಆತ ನಿನಗೆ ಸ್ತೋತ್ರ. ಸರ್ವಶಕ್ತನಾದ ದೇವರಾಗಿರುವ ಆತನೇ ಸ್ತೋತ್ರ. ಭೀಕರವಾದ ಬಿರುಗಾಳಿಯಿಂದ ತೆರೆಗಳು ಉಕ್ಕೇರಿದಾಗ ಸಮುದ್ರವನ್ನು ಅಂಕೆಯಲ್ಲಿಟ್ಟುಕೊಂಡಿರುವ ದೇವರೇ ನಿನಗೆ ಸ್ತೋತ್ರ. ಒಬ್ಬನೇ ಸತ್ಯ ದೇವರಾಗಿರುವ ತಂದೆಯಾಗಿರುವ ಆತನೇ ಸ್ತೋತ್ರ. ತಂದೆಯಾಗಿರುವ ಒಬ್ಬನೇ ದೇವರಾಗಿರುವ ಆತನೇ ಸ್ತೋತ್ರ. ಏಕದೇವರಾಗಿರುವ ಒಬ್ಬನೇ ದೇವರಾಗಿರುವ ಆತನೇ ಸ್ತೋತ್ರ. ಕರ್ತನಾದ ಯೇಸು ಕ್ರಿಸ್ತನ ದೇವರೇ ನಿನಗೆ ಸ್ತೋತ್ರ. ಪ್ರಭಾವ ಪೂರ್ಣನಾದ ದೇವರಾಗಿರುವ ಆತ ನಿನಗೆ ಸ್ತೋತ್ರ. ಪರಲೋಕದ ದೇವರಾಗಿರುವ ಕರ್ತನಾಗಿರುವ ಆತನೇ ನಿನಗೆ ಸ್ತೋತ್ರ. ಪವಿತ್ರ ದೇವರಾಗಿರುವ ಕರ್ತನೇ ಸ್ತೋತ್ರ. ಸತ್ಯ ದೇವರಾಗಿರುವ ಕರ್ತನಿಗೆ ಸ್ತೋತ್ರ. ರಕ್ಷಕನಾದ ದೇವರಾಗಿರುವ ಆತನೇ ಸ್ತೋತ್ರ. ವಾಗ್ದಾನಗಳ ದೇವರೇ ನಿನಗೆ ಸ್ತೋತ್ರ. ಕೃಪಾ ವಾಗ್ದಾನಗಳು ನೆರವೇರಿಸುವ ದೇವರಿನಿಗೆ ಸ್ತೋತ್ರ. ನಿರೀಕ್ಷೆಯ ಮೂಲನಾದ ದೇವರಿನಿಗೆ ಸ್ತೋತ್ರ. ಕರುಣೆಯುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ಕರುಣಾನಿಧಿಯಾಗಿರುವ ದೇವರಾಗಿರುವ ಆತನೇ ಸ್ತೋತ್ರ. ನ್ಯಾಯವನ್ನು ಸ್ಥಾಪಿಸುವ ದೇವರಾಗಿರುವ ಆತನಿಗೆ ಸ್ತೋತ್ರ. ಮುಯ್ಯಿ ತೀರಿಸುವ ದೇವರೇ ನಿನಗೆ ಸ್ತೋತ್ರ. ನಿರ್ವಂಚಕನಾದ ಯಥಾರ್ಥವುಳ್ಳ ದೇವರೇ ನಿನಗೆ ಸ್ತೋತ್ರ. ಸೇನಾಧೀಶ್ವರನಾಗಿರುವ ಆತನೇ ಸ್ತೋತ್ರ. ನನ್ನ ದೇವರೇ ನಿನಗೆ ಸ್ತೋತ್ರ. ನಮ್ಮನ್ನು ಹುಟ್ಟಿಸಿದ ದೇವರೇ ನಿನಗೆ ಸ್ತೋತ್ರ. ನನ್ನನ್ನು ನೋಡುವ ದೇವರಾಗಿರುವ ಆತ ನಿನಗೆ ಸ್ತೋತ್ರ. ದರ್ಶನ ನೀಡಿದ ದೇವರಾಗಿರುವ ಆತನೇ ನಿನಗೆ ಸ್ತೋತ್ರ. ಎಲ್ಲ ಮನುಷ್ಯರ ಆತ್ಮಗಳ ದೇವರಾಗಿರುವ ಆತನೇ ಸ್ತೋತ್ರ. ನಿರಂತರ ಸ್ತುತಿ ಹೊಂದತಕ್ಕ ದೇವರಾಗಿರುವ ಆತನಿಗೆ ಸ್ತೋತ್ರ. ರಹಸ್ಯಗಳನ್ನು ಪ್ರಕಟ ಮಾಡುವ ಆತನಿಗೆ ಸ್ತೋತ್ರ. ಒಡೆಯನಾಗಿರುವ ನನ್ನ ದೇವರಿನಿಗೆ ಸ್ತೋತ್ರ. ರಾಜರ ಒಡೆಯರ ದೇವಾದಿದೇವನು ಆಗಿರುವ ಆತನಿಗೆ ಸ್ತೋತ್ರ. ಮಹತ್ವವುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ಐಶ್ವರ್ಯವುಳ್ಳ ತಂದೆಯಾದ ದೇವರಿನಿಗೆ ಸ್ತೋತ್ರ. ಕೊರತೆಯನ್ನು ನೀಗಿಸುವ ಆತನೇ ಸ್ತೋತ್ರ. ಬೆಳೆಸುವ ದೇವರಾಗಿರುವ ಆತನೇ ಸ್ತೋತ್ರ. ಯೇಸು ಕ್ರಿಸ್ತನ ಮೂಲಕ ಜಯವನ್ನು ಕೊಟ್ಟ ನಿನಗೆ ಸ್ತೋತ್ರ. ಶಾಂತಿದಾಯಕನಾದ ದೇವರಾಗಿರುವ ಆತನಿಗೆ ಸ್ತೋತ್ರ. ದುಷ್ಟರ ಮೇಲೆ ಕೋಪವುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ವೈರಾಗ್ಯವುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ಕ್ಷಮಿಸುವ ದೇವರಾಗಿರುವ ಆತನಿಗೆ ಸ್ತೋತ್ರ. ಅದ್ಭುತಗಳನ್ನು ಮಾಡುವ ದೇವರಾಗಿರುವ ಆತನೇ ಸ್ತೋತ್ರ. ನಮ್ಮ ರಕ್ಷಕನಾಗಿರುವ ದೇವರಾಗಿರುವ ಆತನಿಗೆ ಸ್ತೋತ್ರ. ನನ್ನ ನಿರೀಕ್ಷೆಯ ಒಬ್ಬನೇ ಸತ್ಯ ದೇವರಾಗಿರುವ ತಂದೆಯಾಗಿರುವ ಆತನೇ ಸ್ತೋತ್ರ. ತಂದೆಯಾಗಿರುವ ಒಬ್ಬನೇ ದೇವರಾಗಿರುವ ಆತನೇ ಸ್ತೋತ್ರ. ಏಕದೇವರಾಗಿರುವ ಒಬ್ಬನೇ ದೇವರಾಗಿರುವ ಆತನೇ ಸ್ತೋತ್ರ. ಕರ್ತನಾದ ಯೇಸು ಕ್ರಿಸ್ತನ ದೇವರೇ ನಿನಗೆ ಸ್ತೋತ್ರ. ಪ್ರಭಾವ ಪೂರ್ಣನಾದ ದೇವರಾಗಿರುವ ಆತ ನಿನಗೆ ಸ್ತೋತ್ರ. ಪರಲೋಕದ ದೇವರಾಗಿರುವ ಕರ್ತನಾಗಿರುವ ಆತನೇ ನಿನಗೆ ಸ್ತೋತ್ರ. ಪವಿತ್ರ ದೇವರಾಗಿರುವ ಕರ್ತನೇ ಸ್ತೋತ್ರ. ಸತ್ಯ ದೇವರಾಗಿರುವ ಕರ್ತನಿಗೆ ಸ್ತೋತ್ರ. ರಕ್ಷಕನಾದ ದೇವರಾಗಿರುವ ಆತನೇ ಸ್ತೋತ್ರ. ವಾಗ್ದಾನಗಳ ದೇವರೇ ನಿನಗೆ ಸ್ತೋತ್ರ. ಕೃಪಾ ವಾಗ್ದಾನಗಳು ನೆರವೇರಿಸುವ ದೇವರಿನಿಗೆ ಸ್ತೋತ್ರ. ನಿರೀಕ್ಷೆಯ ಮೂಲನಾದ ದೇವರಿನಿಗೆ ಸ್ತೋತ್ರ. ಕರುಣೆಯುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ಕರುಣಾನಿಧಿಯಾಗಿರುವ ದೇವರಾಗಿರುವ ಆತನೇ ಸ್ತೋತ್ರ. ನ್ಯಾಯವನ್ನು ಸ್ಥಾಪಿಸುವ ದೇವರಾಗಿರುವ ಆತನಿಗೆ ಸ್ತೋತ್ರ. ಮುಯ್ಯಿ ತೀರಿಸುವ ದೇವರೇ ನಿನಗೆ ಸ್ತೋತ್ರ. ನಿರ್ವಂಚಕನಾದ ಯಥಾರ್ಥವುಳ್ಳ ದೇವರೇ ನಿನಗೆ ಸ್ತೋತ್ರ. ಸೇನಾಧೀಶ್ವರನಾಗಿರುವ ಆತನೇ ಸ್ತೋತ್ರ. ನನ್ನ ದೇವರೇ ನಿನಗೆ ಸ್ತೋತ್ರ. ನಮ್ಮನ್ನು ಹುಟ್ಟಿಸಿದ ದೇವರೇ ನಿನಗೆ ಸ್ತೋತ್ರ. ನನ್ನನ್ನು ನೋಡುವ ದೇವರಾಗಿರುವ ಆತ ನಿನಗೆ ಸ್ತೋತ್ರ. ದರ್ಶನ ನೀಡಿದ ದೇವರಾಗಿರುವ ಆತನೇ ನಿನಗೆ ಸ್ತೋತ್ರ. ಎಲ್ಲ ಮನುಷ್ಯರ ಆತ್ಮಗಳ ದೇವರಾಗಿರುವ ಆತನೇ ಸ್ತೋತ್ರ. ನಿರಂತರ ಸ್ತುತಿ ಹೊಂದತಕ್ಕ ದೇವರಾಗಿರುವ ಆತನಿಗೆ ಸ್ತೋತ್ರ. ರಹಸ್ಯಗಳನ್ನು ಪ್ರಕಟ ಮಾಡುವ ಆತನಿಗೆ ಸ್ತೋತ್ರ. ಒಡೆಯನಾಗಿರುವ ನನ್ನ ದೇವರಿನಿಗೆ ಸ್ತೋತ್ರ. ರಾಜರ ಒಡೆಯರ ದೇವಾದಿದೇವನು ಆಗಿರುವ ಆತನಿಗೆ ಸ್ತೋತ್ರ. ಮಹತ್ವವುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ಐಶ್ವರ್ಯವುಳ್ಳ ತಂದೆಯಾದ ದೇವರಿನಿಗೆ ಸ್ತೋತ್ರ. ಕೊರತೆಯನ್ನು ನೀಗಿಸುವ ಆತನೇ ಸ್ತೋತ್ರ. ಬೆಳೆಸುವ ದೇವರಾಗಿರುವ ಆತನೇ ಸ್ತೋತ್ರ. ಯೇಸು ಕ್ರಿಸ್ತನ ಮೂಲಕ ಜಯವನ್ನು ಕೊಟ್ಟ ನಿನಗೆ ಸ್ತೋತ್ರ. ಶಾಂತಿದಾಯಕನಾದ ದೇವರಾಗಿರುವ ಆತನಿಗೆ ಸ್ತೋತ್ರ. ದುಷ್ಟರ ಮೇಲೆ ಕೋಪವುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ವೈರಾಗ್ಯವುಳ್ಳ ದೇವರಾಗಿರುವ ಆತನಿಗೆ ಸ್ತೋತ್ರ. ಕ್ಷಮಿಸುವ ದೇವರಾಗಿರುವ ಆತನಿಗೆ ಸ್ತೋತ್ರ. ಅದ್ಭುತಗಳನ್ನು ಮಾಡುವ ದೇವರಾಗಿರುವ ಆತನೇ ಸ್ತೋತ್ರ. ನಮ್ಮ ರಕ್ಷಕನಾಗಿರುವ ದೇವರಾಗಿರುವ ಆತನಿಗೆ ಸ್ತೋತ್ರ. ನನ್ನ ನಿರೀಕ್ಷೆಯ ಅದ್ಭುತಗಳನ್ನು ಮಾಡುವ ದೇವರಾಗಿರುವ ಆತನೇ ಸ್ತೋತ್ರ. ನಮ್ಮ ರಕ್ಷಕನಾಗಿರುವ ದೇವರಾಗಿರುವ ಆತನೇ ಸ್ತೋತ್ರ. ನನ್ನ ನಿರೀಕ್ಷೆಯ ದೇವರಾಗಿರುವ ಆತನಿಗೆ ಸ್ತೋತ್ರ. ನನ್ನ ಆನಂದ ನಿಧಿಯಾಗಿರುವ ಆತನೇ ಆದ ದೇವರಿಗೆ ಸ್ತೋತ್ರ. ಹೆಸರಿಡಿದು ಕರೆಯುವ ದೇವರಾಗಿರುವ ಆತನೇ ಸ್ತೋತ್ರ. ಇಲ್ಲದನ್ನೇ ಇರುವುದಾಗಿ ಕರೆಯುವ ದೇವರಾಗಿರುವ ಆತನೇ ನಿನಗೆ ಸ್ತೋತ್ರ. ಸತ್ಯವುಳ್ಳ ತಂದೆಯಾಗಿರುವ ಆತ ನಿನಗೆ ಸ್ತೋತ್ರ. ಮರೆ ಮಾಡಿಕೊಳ್ಳುವ ದೇವರಾಗಿರುವ ಆತನೇ ಸ್ತೋತ್ರ. ನಮಗೆ ಪ್ರಕಾಶವನ್ನು ಅನುಗ್ರಹಿಸುವ ದೇವರೇ ಸ್ತೋತ್ರ. ಅತ್ಯಂತ ರಮಣೀಯವಾದ ಚಿಯೋನಿಂದ ಪ್ರಕಾಶಿಸುವ ದೇವರೇ ನಿನಗೆ ಸ್ತೋತ್ರ.
ತಲಾಂತಲಾಂತರಕ್ಕೂ ಆಳುವ ಕರ್ತನಾಗಿರುವ ಆತನಿಗೆ ಸ್ತೋತ್ರ. ತನ್ನ ಪರಿಶುದ್ಧತ್ವದಿಂದ ಕೂಡಿದ ದೇವರಾಗಿರುವ ಆತನಿಗೆ ಸ್ತೋತ್ರ. ನಿರ್ಮಲ ಚಿತ್ತರಾದ ಇಸ್ರಾಯೇಲರಿಗೆ ದಯಾಪರನಾದ ದೇವರೇ ಸ್ತೋತ್ರ. ಸಮೀಪದಲ್ಲಿಯೂ ಮತ್ತು ದೂರದಲ್ಲಿಯೂ ಇರುವ ದೇವರಾಗಿರುವ ಆತನೇ ಸ್ತೋತ್ರ. ಕರ್ತಾದಿ ಕರ್ತನಾಗಿರುವ ಆತನಿಗೆ ಸ್ತೋತ್ರ. ಕರ್ತನಾದ ಯೆಹೋವನೇ ಸ್ತೋತ್ರ. 1000 ಸ್ತೋತ್ರಗಳಲ್ಲಿ 100 ಸ್ತೋತ್ರಗಳನ್ನು ಹೇಳಿದ್ದೀನಿ. ದಿನನಿತ್ಯ ಈ 100 ಸ್ತೋತ್ರಗಳನ್ನು ಹೇಳಿ ದೇವರ ನಾಮವನ್ನು ಮಹಿಮೆ ಪಡಿಸಿ, ದೇವರು ನಿಮ್ಮೆಲ್ಲ ಕಷ್ಟಗಳಿಂದ ನಿಮ್ಮನ್ನು ಬಿಡುಗಡೆ ಮಾಡಲಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತದೆ. ಆದಷ್ಟು ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಗಾಡ್ ಬ್ಲೆಸ್ ಯು. ಅದ್ಭುತಗಳನ್ನು ಮಾಡುವ ದೇವರಾಗಿರುವ ಆತನೇ ಸ್ತೋತ್ರ. ನಮ್ಮ ರಕ್ಷಕನಾಗಿರುವ ದೇವರಾಗಿರುವ ಆತನೇ ಸ್ತೋತ್ರ. ನನ್ನ ನಿರೀಕ್ಷೆಯ ದೇವರಾಗಿರುವ ಆತನಿಗೆ ಸ್ತೋತ್ರ. ನನ್ನ ಆನಂದ ನಿಧಿಯಾಗಿರುವ ಆತನೇ ಆದ ದೇವರಿಗೆ ಸ್ತೋತ್ರ. ಹೆಸರಿಡಿದು ಕರೆಯುವ ದೇವರಾಗಿರುವ ಆತನೇ ಸ್ತೋತ್ರ. ಇಲ್ಲದನ್ನಿರುವುದಾಗಿ ಕರೆಯುವ ದೇವರಾಗಿರುವ ಆತನೇ ನಿನಗೆ ಸ್ತೋತ್ರ. ಸತ್ಯವುಳ್ಳ ತಂದೆಯಾಗಿರುವ ಆತನಿಗೆ ಸ್ತೋತ್ರ. ಮರೆ ಮಾಡಿಕೊಳ್ಳುವ ದೇವರಾಗಿರುವ ಆತನೇ ಸ್ತೋತ್ರ. ನಮಗೆ ಪ್ರಕಾಶವನ್ನು ಅನುಗ್ರಹಿಸುವ ದೇವರೇ ಸ್ತೋತ್ರ. ಅತ್ಯಂತ ರಮಣೀಯವಾದ ಚಿಯೋನಿಂದ ಪ್ರಕಾಶಿಸುವ ದೇವರೇ ನಿನಗೆ ಸ್ತೋತ್ರ. ತಲಾಂತಲಾಂತರಕ್ಕೂ ಆಳುವ ಕರ್ತನಾಗಿರುವ ಆತನಿಗೆ ಸ್ತೋತ್ರ. ತನ್ನ ಪರಿಶುದ್ಧತ್ವದಿಂದ ಕೂಡಿದ ದೇವರಾಗಿರುವ ಆತನಿಗೆ ಸ್ತೋತ್ರ. ನಿರ್ಮಲ ಚಿತ್ತರಾದ ಇಸ್ರಾಯೇಲರಿಗೆ ದಯಾಪರನಾದ ದೇವರೇ ಸ್ತೋತ್ರ. ಸಮೀಪದಲ್ಲಿಯೂ ಮತ್ತು ದೂರದಲ್ಲಿಯೂ ಇರುವ ದೇವರಾಗಿರುವ ಆತನೇ ಸ್ತೋತ್ರ. ಕರ್ತಾದಿ ಕರ್ತನಾಗಿರುವ ಆತನಿಗೆ ಸ್ತೋತ್ರ. ಕರ್ತನಾದ ಯೆಹೋವನೇ ಸ್ತೋತ್ರ. 1000 ಸ್ತೋತ್ರಗಳಲ್ಲಿ 100 ಸ್ತೋತ್ರಗಳನ್ನು ಹೇಳಿದ್ದೀನಿ. ದಿನನಿತ್ಯ ಈ 100 ಸ್ತೋತ್ರಗಳನ್ನು ಹೇಳಿ ದೇವರ ನಾಮವನ್ನು ಮಹಿಮೆ ಪಡಿಸಿ, ದೇವರು ನಿಮ್ಮೆಲ್ಲ ಕಷ್ಟಗಳಿಂದ ನಿಮ್ಮನ್ನು ಬಿಡುಗಡೆ ಮಾಡಲಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತದೆ. ಆದಷ್ಟು ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಗಾಡ್ ಬ್ಲೆಸ್ ಯು. బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని. ఆకాశములో సందడి, చుక్కలతో సందడి, ఆకాశములో సందడి, చుక్కలో సందడి, వెలుగులతో సందడి, మిలమిల మెరిసే సందడి, వెలుగులతో సందడి, మిలమిల మెరిసే సందడి. బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, దూతల పాటలతో సందడి, సమాధాన వార్తతో సందడి, దూతల పాటలతో సందడి, సమాధాన వార్తతో సందడి, గొల్లల పరుగులతో సందడి, క్రిస్మస్ పాటలతో సందడి, గొల్లల పరుగులతో సందడి. బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని. ఆకాశములో సందడి, చుక్కలతో సందడి, ఆకాశములో సందడి, చుక్కలో సందడి, వెలుగులతో సందడి, మిలమిల మెరిసే
సందడి, వెలుగులతో సందడి, మిలమిల మెరిసే సందడి, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, బెత్లెహేములో సందడి, దూతల పాటలతో సందడి, సమాధాన వార్తతో సందడి, దూతల పాటలతో సందడి, సమాధాన వార్తతో సందడి, గొల్లల పరుగులతో సందడి, క్రిస్మస్ పాటలతో సందడి, గొల్లల పరుగులతో సందడి, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, ఆకాశములో సందడి, చుక్కలతో సందడి, ఆకాశములో సందడి, చుక్కలో సందడి, వెలుగులతో సందడి, మిలమిల మెరిసే సందడి, వెలుగులతో సందడి, మిలమిల మెరిసే సందడి, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, బెత్లెహేములో సందడి, దూతల పాటలతో సందడి, సమాధాన వార్తతో సందడి, దూతల పాటలతో సందడి, సమాధాన వార్తతో సందడి, గొల్లల పరుగులతో సందడి, క్రిస్మస్ పాటలతో సందడి, గొల్లల పరుగులతో సందడి, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, ఆకాశములో సందడి, చుక్కలతో సందడి, ఆకాశములో సందడి, చుక్కలో సందడి, వెలుగులతో సందడి, మిలమిల మెరిసే సందడి, వెలుగులతో సందడి, మిలమిల మెరిసే సందడి, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, బెత్లెహేములో సందడి, దూతల పాటలతో సందడి, సమాధాన వార్తతో సందడి, దూతల పాటలతో సందడి, సమాధాన వార్తతో సందడి, గొల్లల పరుగులతో సందడి, క్రిస్మస్ పాటలతో సందడి, గొల్లల పరుగులతో సందడి,
దావీదుపురములో సందడి, రక్షకుని వార్తతో సందడి. దావీదుపురములో సందడి, రక్షకుని వార్తలో సందడి. జ్ఞానుల రాకతో సందడి, లోకమంతా సందడి. జ్ఞానుల రాకతో సందడి, లోకమంతా సందడి. బెత్లెహేములో సందడి, పశుల పాకలో సందడి. శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, పశుల పాకలో సందడి. శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, పశుల పాకలో సందడి. శ్రీ యేసు పుట్టాడని, మహారాజు పుట్టాడని. ಗಾಡ್ ಬ್ಲೆಸ್ ಯು. ಈ ಹಾಡು ನಿಮ್ಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ ಆದಷ್ಟು. ಸೊ ಈ ಹಾಡು ಬಂದ್ಬಿಟ್ಟು ಕ್ರಿಸ್ಮಸ್ ಹಾಡು. ಸೊ ಪ್ರಾಕ್ಟೀಸ್ ಮಾಡಿ ದೇವರ ನಾಮವನ್ನು ಮಹಿಮೆ ಪಡಿಸಿ. ಸೊ ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಫಸ್ಟ್ ಒಂದು ಸಾಂಗ್ ಆಗಿರುತ್ತೆ. ಸೊ ನಾನೊಂದು ಗಾಯಕಿ ಅಲ್ಲ, ಆದರೆ ದೇವರ ನಾಮ ಮಹಿಮೆ ಪಡಿಸೋಕ್ಕೋಸ್ಕರ ಈ ಒಂದು ಹಾಡನ್ನು ಹಾಡಿದ್ದೀನಿ. ಸೊ ನಿಮ್ಮ ಒಂದು ಕಮೆಂಟ್ಸ್ ಮೂಲಕ ನನ್ನ ಎನ್ಕರೇಜ್ ಮಾಡಿ, ನಿಮ್ಮೊಂದು ಲೈಕ್ಸ್ ಮೂಲಕ ಎನ್ಕರೇಜ್ ಮಾಡಿ ದೇವರ ನಾಮವನ್ನು ಮಹಿಮೆ ಪಡಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು. ಗಾಡ್ ಬ್ಲೆಸ್ ಯು. దావీదుపురములో సందడి, రక్షకుని వార్తతో సందడి. దావీదుపురములో సందడి, రక్షకుని వార్తలో సందడి. జ్ఞానుల రాకతో సందడి, లోకమంతా సందడి. జ్ఞానుల రాకతో సందడి, లోకమంతా సందడి. బెత్లెహేములో సందడి, పశుల పాకలో సందడి. శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, పశుల పాకలో సందడి. శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, పశుల పాకలో సందడి. శ్రీ యేసు పుట్టాడని, మహారాజు పుట్టాడని. ಗಾಡ್ ಬ್ಲೆಸ್ ಯು. ಈ ಹಾಡು ನಿಮ್ಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ ಆದಷ್ಟು. ಸೊ ಈ ಹಾಡು ಬಂದ್ಬಿಟ್ಟು ಕ್ರಿಸ್ಮಸ್ ಹಾಡು. ಸೊ ಪ್ರಾಕ್ಟೀಸ್ ಮಾಡಿ ದೇವರ ನಾಮವನ್ನು ಮಹಿಮೆ ಪಡಿಸಿ. ಸೊ ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಫಸ್ಟ್ ಒಂದು ಸಾಂಗ್ ಆಗಿರುತ್ತೆ. ಸೊ ನಾನೊಂದು ಗಾಯಕಿ ಅಲ್ಲ, ಆದರೆ ದೇವರ ನಾಮ ಮಹಿಮೆ ಪಡಿಸೋಕ್ಕೋಸ್ಕರ ಈ ಒಂದು ಹಾಡನ್ನು ಹಾಡಿದ್ದೀನಿ. ಸೊ ನಿಮ್ಮ ಒಂದು ಕಮೆಂಟ್ಸ್ ಮೂಲಕ ನನ್ನ ಎನ್ಕರೇಜ್ ಮಾಡಿ, ನಿಮ್ಮೊಂದು ಲೈಕ್ಸ್ ಮೂಲಕ ಎನ್ಕರೇಜ್ ಮಾಡಿ ದೇವರ ನಾಮವನ್ನು ಮಹಿಮೆ ಪಡಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು. ಗಾಡ್ ಬ್ಲೆಸ್ ಯು. దావీదుపురములో సందడి, రక్షకుని వార్తతో సందడి. దావీదుపురములో సందడి, రక్షకుని వార్తలో సందడి. జ్ఞానుల రాకతో సందడి, లోకమంతా సందడి. జ్ఞానుల రాకతో సందడి, లోకమంతా సందడి. బెత్లెహేములో సందడి, పశుల పాకలో సందడి. శ్రీ యేసు పుట్టాడని, మహారాజు పుట్టాడని. బెత్లెహేములో సందడి, పశుల పాకలో సందడి. శ్రీ యేసు పుట్టాడని,
మహారాజు పుట్టాడని, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని. ಗಾಡ್ ಬ್ಲೆಸ್ ಯು. ಈ ಹಾಡು ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ ಆದಷ್ಟು. ಸೊ ಈ ಹಾಡು ಬಂದ್ಬಿಟ್ಟು ಕ್ರಿಸ್ಮಸ್ ಹಾಡು. ಸೊ ಪ್ರಾಕ್ಟೀಸ್ ಮಾಡಿ ದೇವರ ನಾಮವನ್ನು ಮಹಿಮೆ ಪಡಿಸಿ. ಸೊ ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಫಸ್ಟ್ ಒಂದು ಸಾಂಗ್ ಆಗಿರುತ್ತೆ. ಸೊ ನಾನೊಂದು ಗಾಯಕಿ ಅಲ್ಲ, ಆದರೆ ದೇವರ ನಾಮ ಮಹಿಮೆ ಪಡಿಸೋಕ್ಕೋಸ್ಕರ ಈ ಒಂದು ಹಾಡನ್ನು ಹಾಡಿದ್ದೀನಿ. ಸೊ ನಿಮ್ಮ ಒಂದು ಕಮೆಂಟ್ಸ್ ಮೂಲಕ ನನ್ನ ಎನ್ಕರೇಜ್ ಮಾಡಿ, ನಿಮ್ಮೊಂದು ಲೈಕ್ಸ್ ಮೂಲಕ ಎನ್ಕರೇಜ್ ಮಾಡಿ ದೇವರ ನಾಮನ ಮಹಿಮೆ ಪಡಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, లైక్ ಮಾಡಿ. థ్యాంక్ యూ. గాడ్ బ్లెస్ యూ. దావీదుపురములో సందడి, రక్షకుని వార్తతో సందడి, దావీదుపురములో సందడి, రక్షకుని వార్తలో సందడి, జ్ఞానుల రాకతో సందడి, లోకమంతా సందడి, జ్ఞానుల రాకతో సందడి, లోకమంతా సందడి, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని, బెత్లెహేములో సందడి, పశుల పాకలో సందడి, శ్రీ యేసు పుట్టాడని, మహారాజు పుట్టాడని. ಗಾಡ್ ಬ್ಲೆಸ್ ಯು. ಈ ಹಾಡು ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ ಆದಷ್ಟು. ಸೊ ಈ ಹಾಡು ಬಂದ್ಬಿಟ್ಟು ಕ್ರಿಸ್ಮಸ್ ಹಾಡು. ಸೊ ಪ್ರಾಕ್ಟೀಸ್ ಮಾಡಿ ದೇವರ ನಾಮವನ್ನು ಮಹಿಮೆ ಪಡಿಸಿ. ಸೊ ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಫಸ್ಟ್ ಒಂದು ಸಾಂಗ್ ಆಗಿರುತ್ತೆ. ಸೊ ನಾನೊಂದು ಗಾಯಕಿ ಅಲ್ಲ, ಆದರೆ ದೇವರ ನಾಮ ಮಹಿಮೆ ಪಡಿಸೋಕ್ಕೋಸ್ಕರ ಈ ಒಂದು ಹಾಡನ್ನು ಹಾಡಿದ್ದೀನಿ. ಸೊ ನಿಮ್ಮ ಒಂದು ಕಮೆಂಟ್ಸ್ ಮೂಲಕ ನನ್ನ ಎನ್ಕರೇಜ್ ಮಾಡಿ, ನಿಮ್ಮೊಂದು ಲೈಕ್ಸ್ ಮೂಲಕ ಎನ್ಕರೇಜ್ ಮಾಡಿ ದೇವರ ನಾಮನ ಮಹಿಮೆ ಪಡಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು. ಗಾಡ್ ಬ್ಲೆಸ್ ಯು. When the Spirit of the Lord is in my heart, I will sing as David sang. When the Spirit of the Lord is in my heart, I will sing as David song. I will sing, I will sing, I will sing as David sang. I will sing, I will sing, I will sing as David sang. When the Spirit of the Lord is in my heart, I will praise as David praised. When the Spirit of the Lord is in my
Spirit of the Lord is in my heart. I will sing as David sang. When the Spirit of the Lord is in my heart, I will clap as David clapped. I will clap, I will clap, I will clap as David clapped. I will clap, I will clap, I will clap as David clapped. When the Spirit of the Lord is in my heart, I will dance as David danced. When the Spirit of the Lord is in my heart, I will dance as David danced. I will dance, I will dance, I will dance as David danced. I will dance, I will dance, I will dance as David danced. When the Spirit of the Lord is in my heart, I will dance as David danced. When the Spirit of the Lord is in my heart, I will dance as David danced. I will dance, I will dance, I will dance as David danced. I will dance, I will dance, I will dance as David danced. When the Spirit of the Lord is in my heart, I will sing as David sang. When the Spirit of the Lord is in my heart, I will clap as David clapped. I will clap, I will clap, I will clap as
ದೇವರಾತ್ಮನು ಹೃದಯದಿರುವಾಗ ನಾ ಹಾಡುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವಾಗ ನಾ ಹಾಡುವೆ ದಾವೀದನಂತೆ. ನಾ ಹಾಡುವೆ, ನಾ ಹಾಡುವೆ, ನಾ ಹಾಡುವೆ ದಾವೀದನಂತೆ. ನಾ ಹಾಡುವೆ, ನಾ ಹಾಡುವೆ, ನಾ ಹಾಡುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವಾಗ ನಾ ಹಾಡುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವಾಗ ನಾ ಹಾಡುವೆ ದಾವೀದನಂತೆ. ನಾ ಹಾಡುವೆ, ನಾ ಹಾಡುವೆ, ನಾ ಹಾಡುವೆ ದಾವೀದನಂತೆ. ನಾ ಹಾಡುವೆ, ನಾ ಹಾಡುವೆ, ನಾ ಹಾಡುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವಾಗ ನಾ ಸ್ತುತಿಸುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವಾಗ ನಾ ಸ್ತುತಿಸುವೆ ದಾವೀದನಂತೆ. ನಾ ಸ್ತುತಿಸುವೆ, ನಾ ಸ್ತುತಿಸುವೆ, ನಾ ಸ್ತುತಿಸುವೆ ದಾವೀದನಂತೆ. ನಾ ಸ್ತುತಿಸುವೆ, ನಾ ಸ್ತುತಿಸುವೆ, ನಾ ಸ್ತುತಿಸುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವಾಗ ನಾ ಹಾಡುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವ ದೇವರಾತ್ಮನು ಹೃದಯದಿರುವಾಗ ನಾ ಹಾಡುವೆ ದಾವೀದನಂತೆ. ದೇವರಾತ್ಮನು ಹೃದಯದಿರುವಾಗ ನಾ ಹಾಡುವೆ ದಾವೀದನಂತೆ.
ನಾ ಹಾಡುವೆ ದಾವಿದನಂತೆ ನಾ ಹಾಡುವೆ ನಾ ಹಾಡುವೆ ನಾ ಹಾಡುವೆ ದಾವಿದನಂತೆ ದೇವರಾತ್ಮನು ಹೃದಯದಿ ಇರುವಾಗ ನಾ ಸ್ತುತಿಸುವೆ ದಾವಿದನಂತೆ ದೇವರಾತ್ಮನು ಹೃದಯದಿ ಇರುವಾಗ ನಾ ಸ್ತುತಿಸುವೆ ದಾವಿದನಂತೆ ನಾ ಸ್ತುತಿಸುವೆ ನಾ ಸ್ತುತಿಸುವೆ ನಾ ಸ್ತುತಿಸುವೆ ದಾವಿದನಂತೆ ನಾ ಸ್ತುತಿಸುವೆ ನಾ ಸ್ತುತಿಸುವೆ ನಾ ಸ್ತುತಿಸುವೆ ದಾವಿದನಂತೆ ದೇವರಾತ್ಮನು ಹೃದಯದಿ ಇರುವಾಗ ನಾ ಹಾಡುವೆ ದಾವಿದನಂತೆ ದೇವರಾತ್ಮನು ಹೃದಯದಿ ಇರುವ ದೇವರಾತ್ಮನು ಹೃದಯದಿ ಇರುವಾಗ ನಾ ಕುಣಿಯುವೆ ದಾವಿದನಂತೆ ದೇವರಾತ್ಮನು ಹೃದಯದಿ ಇರುವಾಗ ನಾ ಕುಣಿಯುವೆ ದಾವಿದನಂತೆ ನಾ ಕುಣಿಯುವೆ ನಾ ಕುಣಿಯುವೆ ನಾ ಕುಣಿಯುವೆ ದಾವಿದನಂತೆ ನಾ ಕುಣಿಯುವೆ ನಾ ಕುಣಿಯುವೆ ನಾ ಕುಣಿಯುವೆ ದಾವಿದನಂತೆ ದೇವರಾತ್ಮನು ಹೃದಯದಿ ಇರುವಾಗ ನಾ ಕೈಯ ತಟ್ಟುವೆ ದಾವಿದನಂತೆ ದೇವರಾತ್ಮನು ಹೃದಯದಿ ಇರುವಾಗ ಕೈಯ ತಟ್ಟುವೆ ದಾವಿದನಂತೆ ಕೈಯ ತಟ್ಟುವೆ ಕೈಯ ತಟ್ಟುವೆ ಕೈಯ ತಟ್ಟುವೆ ದಾವಿದನಂತೆ ಕೈಯ ತಟ್ಟುವೆ ಕೈಯ ತಟ್ಟುವೆ ಕೈಯ ತಟ್ಟುವೆ ದಾವಿದನಂತೆ ದೇವರಾತ್ಮನು ಹೃದಯದಿ
ದೇವರಾತ್ಮನು ಹೃದಯದಿ ಇರುವಾಗ ನಾ ಕೈಯ ತಟ್ಟುವೆ ದಾವೀದನಂತೆ. ದೇವರಾತ್ಮನು ಹೃದಯದಿ ಇರುವಾಗ ಕೈಯ ತಟ್ಟುವೆ ದಾವೀದನಂತೆ. ಕೈಯ ತಟ್ಟುವೆ, ಕೈಯ ತಟ್ಟುವೆ, ಕೈಯ ತಟ್ಟುವೆ ದಾವೀದನಂತೆ. ಕೈಯ ತಟ್ಟುವೆ, ಕೈಯ ತಟ್ಟುವೆ, ಕೈಯ ತಟ್ಟುವೆ ದಾವೀದನಂತೆ. ದೇವರಾತ್ಮನು ಹೃದಯದಿ ಇರುವಾಗ ನಾ ಹಾಡುವೆ ದಾವೀದನಂತೆ. ದೇವರಾತ್ಮನು ಹೃದಯದಿ ಇರುವಾಗ ನಾ ಹಾಡುವೆ ದಾವೀದನಂತೆ. ನಾ